ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಆರ್ಟ್ ಐಕಾನ್ ಹೋಮ್. ಇವತ್ತು ಒಂದು ಫುಲ್ ಡೇ ವ್ಲಾಗ್ ನೋಡ್ತಿದ್ದೀರಾ. ಬೆಳಿಗ್ಗೆ ಬಿಸಿಲು ಇದ್ದರೆ ಕೂಡ ತುಂಬ ಚಳಿಯಾಗಿತ್ತು. ತುಂಬ ಮಂಜು ಥರ ಕಾಣಿಸ್ತಾ ಇತ್ತು. 6 ಗಂಟೆನೇ ಅರೌಂಡ್ 7:30 ಮೇಲೇ ಬಿಸಿಲು ಬಂತು. ಆದರೂ ಫುಲ್ ಡೇನೂ ಹಂಗೇನೇ ಇದೆ. ಡಿಸೆಂಬರ್ ಫುಲ್ಲು ಹಂಗೆ ಇರುತ್ತೆ, ಮಂಜು ಥರ ಇರುತ್ತೆ ಫುಲ್ ಡೇ ಕೂಡ. ಸೊ ಆದಷ್ಟು ಬಿಸಿಲು ಬಂದರೆ ಅಟ್ಲೀಸ್ಟ್ ಒಂದು 10-15 ಮಿನಿಟ್ಸ್ ಬಿಸಿಲಲ್ಲಿ ಇರಬೇಕು ಅನಿಸುತ್ತೆ. ಆ ಥರ ಕ್ಲೈಮೇಟ್ ಆ ಥರ ಇದೆ. ಸೊ ಎಲ್ಲ ಮಲಗಿದ್ದಾರೆ. ಸೊ ಕಿಚನ್ ಎಲ್ಲ ಕ್ಲೀನ್ ಮಾಡಬೇಕು ನಾನು. ಸೊ ಇವತ್ತು ಬಂದ್ಬಿಟ್ಟು ಫುಲ್ ಕಿಚನ್ ಕ್ಲೀನಿಂಗ್ ಇವತ್ತು. ಸೊ ಇವಾಗೆಲ್ಲ ಮಲಗಿದ್ದಾರೆ. ಇದೆ ನಂಗೆ ಟೈಮ್ ಸಿಗುತ್ತೆ ಕ್ಲೀನ್ ಮಾಡೋಕ್ಕೆ. ಅರ್ಧ ಕ್ಲೀನ್ ಮಾಡಿಬಿಟ್ಟು ಬಂದಿದ್ದೀನಿ. ಪಾಪು ಎದ್ದಿದ್ದಾಳೆ. ಅವಳಿಗೆ ಒಂದು ಸಿರಪ್ ಕೊಡ್ತಾಯಿದ್ದೀನಿ, ಯಾಕಂದರೆ ಎಲ್ಲರಿಗೂ ಕೋಲ್ಡ್ ಇದೆ ಮನೇಲಿ. ನಂದು ಬಿಟ್ಟು ಮಗುಗೂ ಇವಾಗ ಸ್ವಲ್ಪ ಸ್ಟಾರ್ಟ್ ಆಗಿದೆ. ನಮ್ಮ ಸಣ್ಣ ಕೂಡ ತುಂಬ 1 ವೀಕಿಂದನೂ ಕೋಲ್ಡ್ ಇದೆ, ಹೋಗ್ತಾನೇ ಇಲ್ಲ. ಸ್ವಲ್ಪ ಕೆಮ್ಮು ತುಂಬ ಜಾಸ್ತಿ ಇತ್ತು. ಇವಾಗ ಕೋಲ್ಡ್ ಬೇರೆ ತುಂಬ ಆಗಿದೆ. ನಾನು ಸ್ವಲ್ಪ ಹೋಗ್ತಿದೆ. ಇನ್ನು 1-2-3 ಡೇಸ್ ಆಗುತ್ತೆ ಹೋಗೋಕ್ಕೆ. ಆಲ್ಮೋಸ್ಟ್ ಗ್ಯಾಸು ಎಲ್ಲ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಸಾಮಾನು ತೊಳಿಬೇಕು, ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ಸೊ ಎಲ್ಲರಿಗೂ ಕೋಲ್ಡ್ ಸ್ಟಾರ್ಟ್ ಆಯಿತು. ಸೊ ಇದು ಕಾಫ್ಸಲ್ ಚಾಕ್ಲೇಟು. ಈ ಕಾಫ್ಸಲ್ ಚಾಕ್ಲೇಟ್ಸ್ ಬಂದ್ಬಿಟ್ಟು ಆರೆಂಜ್ ಫ್ಲೇವರು ಚಾಕ್ಲೇಟ್ ಥರನೇ ಇರುತ್ತೆ. ಸ್ವಲ್ಪ ವಿಕ್ಸ್ ಟೇಸ್ಟ್ ಇರುತ್ತೆ. ಕೋಲ್ಡ್ ಏನಾದರೂ ಇದ್ದರೆ, ಕೆಮ್ಮು ಏನಾದರೂ ಇದ್ದರೆ ಈ ಥರ ತೊಗೋಬೋದು ನೀವು, ಸಿರಪ್ ಏನಾದರೂ ತೊಗೊಂಡಿಲ್ಲ ಅಂದರೆ. ಸೊ ಅದು ಚೆನ್ನಾಗಿದೆ, ಅಷ್ಟೇನು ಟೇಸ್ಟ್ ಒಂಥರ ಎಲ್ಲ ಚಾಕ್ಲೇಟ್ ಫ್ಲೇವರೇ ಇದೆ. ಮತ್ತು ಇದು ಬಂದು ಎಲ್ಲದಕ್ಕೆ ಬಂದು ನಾನು ಅಂಗಡಿಯಿಂದ ತೊಗೊಬಂದಿದ್ದೀನಿ. ನಮ್ಮ ಸಣ್ಣಿಗೆ ಸ್ವಲ್ಪ ಕೆಮ್ಮು ಜಾಸ್ತಿ ಇದೆ. ಸೊ ಇದರಿಂದ ಒಂದು ಟ್ರೀಟ್ಮೆಂಟ್ ನಾವು ಮಾಡ್ಬೋದು. ಇದು ಬಂದು ನಮ್ಮ ಫ್ರೆಂಡ್ ಹೇಳ್ಕೊಟ್ಲು ಹೇಗೆ ಮಾಡೋದು ಅಂತ. ಸೊ ಈ ಎಲೆಯಿಂದ ಟ್ರೀಟ್ಮೆಂಟ್ ಮಾಡಿದ್ರೆ ಸ್ವಲ್ಪ ಕೆಮ್ಮು ಸರಿಯಾಗಿ ಕಡಿಮೆ ಆಗುತ್ತೆ. ಆ್ಯಕ್ಚುಲಿ ಟ್ರೈ ಮಾಡಿದ್ದೀನಿ 2-3 ಟೈಮ್ಸು, ಅದು ಕಡಿಮೆ ಆಗಿದೆ. ಈ ವಿಡಿಯೋ ಎಂಡಲ್ಲಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ ನೋಡಿ. ಸೊ ಎಲ್ಲ ಶೆಲ್ಫ್ಸ್ ಎಲ್ಲ ನಾನು ಕ್ಲೀನ್ ಮಾಡಿದ್ದೀನಿ. ಫುಲ್ ಕೌಂಟರ್ ಟಾಪ್ ಫುಲ್ಲೂ ಕ್ಲೀನ್ ಮಾಡಿದ್ದೀನಿ. ಪಾತ್ರೆ ಮಾತ್ರ ತೊಳಿಬೇಕಷ್ಟೇ. ಆಮೇಲೆ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ಸೊ ಇವತ್ತು ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಚಪಾತಿ ಮತ್ತು ಮಸಾಲ ಸಾರು ಥರ ಡಬಲ್ ಬೀನ್ಸು ಪೊಟೆಟೊ ಹಾಕಿ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಫುಲ್ಲಾಗಿ ನೋಡಿ. ರೆಸಿಪಿ ನಾನು ಹಾಕ್ತಿದ್ದೀನಿ ಮಸಾಲ ಸಾರು ಹೇಗೆ ಮಾಡೋದು ಅಂತ. ಸೊ ಸಾರು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ಈ ಥರ ಮಿಕ್ಸಿಂಗ್ ಮಾಡಿ ಚಪಾತಿನ ನಾರ್ಮಲಾಗಿ ಹೆಂಗೆ ಮಾಡ್ತಿರೋ ಆ ಥರ ಮಾಡಿಟ್ಬಿಡಿ. ಸಾರು ಆಗೋಕ್ಕೆ ಇನ್ನೂ ಒಂದು 1/2 ಅವರ್ ಆಗುತ್ತೆ. 1/2 ಅವರ್ ಇಟ್ಟರೆ ಸಾಕು. ಚೆನ್ನಾಗಿ ಇದಾಗ್ಬಿಡುತ್ತೆ, ಚಪಾತಿ ಸಾಫ್ಟಾಗಿ ಬಂದುಬಿಡುತ್ತೆ.
ಇಲ್ಲ ನಿಮಗಿನ್ನ ಸಾಫ್ಟ್ನೆಸ್ ಬೇಕಂದರೆ ಇನ್ನು 1 ಅವರ್ ಕೂಡ ಇಡ್ಬೋದು. ಮುಂಚೆನೇ ಚೆನ್ನಾಗಿ ಕಲಸಿಟ್ಬಿಡಿ. ಸೊ ನಾನು ಸಾರು ಬಂದುಬಿಟ್ಟು ಕುಕ್ಕರಲ್ಲಿ ಮಾಡ್ತಿರೋದು, ಯಾಕಂದರೆ ಬೀನ್ಸ್ ಬಂದುಬಿಟ್ಟು ನೆನೆಸಿಕ್ಕಿದ್ದೀನಿ, ರಾತ್ರಿಯೇ ನೆನೆಸಿಕ್ಕಿದ್ದೆ. ಸೊ ಬೆಳಗ್ಗೆ ಎತ್ತಿ ನಾವು ಮಾಡ್ಬೋದು. ಕುಕ್ಕರಲ್ಲಿ 2 ವಿಸಿಲ್ ಇಟ್ಟರೆ ಚೆನ್ನಾಗಿ ಆಗ್ಬಿಡುತ್ತೆ. ಇವಾಗ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಒಂದು 4 to 5 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಮತ್ತು ಆಯಿಲ್ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ಕೊಳ್ಳಿ. 2 ಈರುಳ್ಳಿ ಹಾಕಿದ್ದೀನಿ. ಒಂದು 4 to 5 ಬಂದುಬಿಟ್ಟು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಸೊ 1 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಫ್ರೈ ಆಗಲಿ ಎಣ್ಣೆಯಲ್ಲಿ. ನೀವು ಲವಂಗ ಅದೇನಾದರೂ ಹಾಕ್ಬೇಕು, ಲವಂಗ ಏಲಕ್ಕಿ ಹಾಕ್ಬೇಕಂದ್ರೆ ಕೂಡ ಹಾಕ್ಕೋಬೋದು. ನಾನು ಹಾಕಿಲ್ಲ ಇದರಲ್ಲಿ. ಸೊ 1/4 ಟೇಬಲ್ ಸ್ಪೂನ್ ಅರಿಶಿನ ಪುಡಿ, 1 ಟೇಬಲ್ ಸ್ಪೂನ್ ಖಾರದ ಪುಡಿ, ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಧನಿಯಾ ಪೌಡರ್ 1 2 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಸೊ ನಿಮ್ಗೆ ಖಾರ ಬೇಕಂದರೆ ನಾವು 2 ಟೇಬಲ್ ಸ್ಪೂನ್ ಹಾಕ್ಕೋಬೋದು. ನಾನು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ಒಂದು 4. ಒಂದು ಟೊಮೆಟೊ ಮತ್ತು ತೆಂಗಿನಕಾಯಿ ಒಂದು ಸ್ವಲ್ಪ ಹಾಕಿ ರುಬ್ಬಿಟ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಸಿಮ್ಮಲ್ಲೇ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಆ ಹಸಿ ವಾಸನೆ ಹೋಗಲಿ ಟೊಮೆಟೊದು. ಸ್ವಲ್ಪ ನೀರು ಹಾಕ್ಬಿಡಿ. ಸೊ ತುಂಬ ನೀರು ಹಾಕೋಕೆ ಹೋಗ್ಬಿಡಿ, ಸ್ವಲ್ಪ ನೀರು ಹಾಕಿ ಸಾಕು. ಸೊ ಸಿಮ್ಮಲ್ಲೇ ಇಟ್ಟು ಚೆನ್ನಾಗಿ ಫ್ರೈ ಆಗಲಿ ಮಸಾಲ. ಮಸಾಲ ಎಲ್ಲ ಚೆನ್ನಾಗಿ ಬೆಂದಿದೆ, ಇವಾಗ ಕುದೀತಾ ಇದೆ. ಈ ಟೈಮಲ್ಲಿ ಬಂದುಬಿಟ್ಟು ಪೊಟೆಟೊ ಮತ್ತು ಆಪ್ಷನಲ್ ತರಕಾರಿ ಕೂಡ ಹಾಕ್ಕೋಬೋದು. ನನ್ನ ಹತ್ರ ಯಾವುದಿದೆಯೋ ಅದು ಹಾಕ್ತಿದ್ದೀನಿ. ತರಕಾರಿ ಹಾಕಿದ್ರೆ ಅದ್ರ ಜೊತೆ ಪೊಟೆಟೊ ಹಾಕಿದ್ರೆ ತುಂಬ ಗ್ರೇವಿ ಸ್ವಲ್ಪ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ. ಒಂದು 2 ಟೇಬಲ್ ಸ್ಪೂನ್ ಗರಂ ಮಸಾಲ ಹಾಕಿದ್ದೀನಿ. ಗರಂ ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಸೊ ನೀರು ಒಂದು ಸ್ವಲ್ಪ 2 ಮಿನಿಟ್ಸ್ ಬೇಯಲಿ. ಅದಾದಮೇಲೆ ನೀರು ಹಾಕೋತಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಹಂಗೆ ತಿಕ್ಕಾಗಿ ಬೇಕಂದರೆ ಕೂಡ ಹಂಗೆ ಕೂಡ ಬೇಯಿಸ್ಕೋಬೋದು. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಿಮಗೆ ಸೆಮಿ ಗ್ರೇವಿ ಥರ ಬೇಕಂದರೆ ಸ್ವಲ್ಪನೇ ನೀರು ಹಾಕ್ಕೋಬೋದು ಚಪಾತಿಗೆ, ಇಲ್ಲಾಂದರೆ ಕುರ್ಮ ಏನಾದರೂ ಬೇಕಂದರೆ 1-2 ಗ್ಲಾಸ್ ನೀರು ಹಾಕ್ಕೋಬೋದು. ಮೇಲೆ ಕಸ್ತೂರಿ ಮೇಥಿ ಹಾಕಿದ್ದೀನಿ. ಹಾಕಾದ್ಮೇಲೆ ಬಾಯ್ಲಿಂಗ್ ಬಂದಾದಮೇಲೆ ಮುಚ್ಚಿಟ್ಬಿಟ್ಟು 2 ವಿಷಲ್ ಬಿಟ್ಬಿಡಿ. ಸೊ ಚಪಾತಿ ಅಂದರೆ ಚಪಾತಿ ಯಾವಾಗಿದೆಯೋ ಆವಾಗ ನಾನು ನಮ್ಮ ಸನ್ನಿಗೆ ಜಾಮ್ ಇಲ್ಲಾಂದರೆ ಸಾಸು ಹನಿ ಹಾಕ್ಕೊಡ್ತೀನಿ. ಸೊ ಜಾಮ್ ಇತ್ತು, ಅಟ್ಲೀಸ್ಟ್ ಈ ಥರ ಹಾಕ್ಕೊಟ್ರೇ ಊಟ ಮಾಡ್ತಾರೆ, ಇಲ್ಲಾಂದರೆ ಊಟ ಮಾಡಲ್ಲ ಸಾರಲ್ಲಿ.
ಸೊ ಒಂದು ಚಪಾತಿನ ಈ ಥರ ಜಾಮ್ ಹಾಕಿ ನಾನು ಕೊಡ್ತಿರೋದು. ಸೊ ಮಧ್ಯಾಹ್ನ ಬಂದು ಮಟನ್ ಬಿರಿಯಾನಿ ಟ್ರೈ ಮಾಡಿದೆ. ಜಸ್ಟ್ ಟ್ರಯಲ್ ಮಾಡಿದ್ದೆ ಬರುತ್ತಾ ಇಲ್ವಾ ಅಂತ. 1/2 kg ಟ್ರೈ ಮಾಡಿದೆ. ಸೊ ಚೆನ್ನಾಗೇ ಬಂತು ಮಟನ್ ಬಿರಿಯಾನಿ. ಸೊ ಯಾವತ್ತಾದರೂ ನಾನು ಅಪ್ಲೋಡ್ ಮಾಡ್ತೀನಿ ನಿಮಗೆ. ಸೊ ಮನೆಯೆಲ್ಲ ತಿರ್ಗಾ ಮೆಸ್ಸಿಯಾಗಿದೆ, ಆಟಾಡ್ತಾರೆ ಮಕ್ಕಳು ಮನೆಯಲ್ಲಿ. ನಮ್ಮ ಸಣ್ಣ ಬಂದ್ಬಿಟ್ಟು ಫ್ರೆಂಡ್ಸ್ನೆಲ್ಲ ಕರ್ಕೊಬಂದು ಆಟಾಡ್ತಾ ಇರ್ತಾನೆ. ಸೊ ಅವನೇ ಎತ್ತಿಡ್ತಾನೆ. ಆ್ಯಕ್ಚುಲಿ ನಾನು ಎತ್ತಿಡು ಅಂದರೆ ಎತ್ತಿಟ್ಬಿಡ್ತಾನೆ. ಸೊ ತುಂಬ ಚಳಿ ಇದೆ. ಆ್ಯಕ್ಚುಲಿ ಈ ಕ್ಯಾಪು ಕಿವಿ ಸಮೇತ ಇರೋದು ಕ್ಯಾಪು ಈ ಥರ ಬೇಕಾಗಿತ್ತು ನನಗೆ. ಹುಡುಕ್ತೆ ಆಚೆ ಕಡೆ ಸಿಗಲಿಲ್ಲ. ಸೊ ಮೀಶೋದಲ್ಲಿ ಹುಡುಕ್ತೆ ಆನ್ಲೈನಲ್ಲಿ, ಸೂಪರಾಗಿತ್ತು. ಈ ಕ್ಯಾಪ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ಕೋಡ್ ಯೂಸ್ ಮಾಡಿ ಮೀಶೋ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಇವಾಗ ಸ್ವಲ್ಪ ವಾಕಿಂಗ್ ಮಾಡಬೇಕು ಆಚೆ ಕಡೆನೇ, ಆ ಬಾಗಿಲ ಹತ್ರನೇ ಸ್ವಲ್ಪ ವಾಕಿಂಗ್ ಮಾಡೋಣ ಅಂತ ಪಾಪುನ ಇಟ್ಕೊಂಡು. ಅವ್ಳಿಗೆ ಮಲ್ಗಿ ಒಂಥರ ಇರುತ್ತೆ, ಅದಕ್ಕೋಸ್ಕರ. ಸೊ ಈವ್ನಿಂಗ್ ಆದಮೇಲೆ ಲೈಟ್ ಆನ್ ಮಾಡಿಬಿಡ್ತೀನಿ, ಡೆಕೋರೇಷನ್ ಲೈಟ್ಸು. ಸೊ ಡಿಸೆಂಬರ್ ಫುಲ್ಲು ಡೆಕೋರೇಷನ್ ಇರುತ್ತೆ. ಸೊ ಆವಾಗಲೇ ಕ್ರಿಸ್ಮಸ್ ಚೆನ್ನಾಗಿರುತ್ತೆ. ಸೊ ಆಚೆ ಕಡೆನೂ ಲೈಟ್ ಆನ್ ಮಾಡ್ತೀನಿ. ಆ್ಯಕ್ಚುಲಿ ತುಂಬ ಕೆಮ್ಮಲಿತ್ತು. ಇದು ಹೇಳಿದ್ದೆ ವಿಡಿಯೋ ಫಸ್ಟ್ ಸ್ಟಾರ್ಟಿಂಗಲ್ಲೇ, ಇದು ಹೇಗೆ ಮಾಡೋದು ಅಂತ. ಎಲೆ ಬರುತ್ತೆ, ಆ ಎಲೆ ತೊಗೊಂಡೆ ನಾನು ಒಂದು 5-4 ತೊಗೊಂಡೆ. ಅದರಲ್ಲಿ ಒಂದು ತೊಗೊಳ್ಳಿ ಎಲೆ. ಸೊ ಇದು ಬಂದುಬಿಟ್ಟು ಕೊಕೊನಟ್ ಆಯಿಲ್ ಹಾಕ್ಕೊಳ್ಳಿ. ಕೊಕೊನಟ್ ಆಯಿಲ್ ಒಂದು 4-5 ಡ್ರಾಪ್ಸ್ ಆ ಥರ ಹಾಕ್ಕೊಳ್ಳಿ. ಆಮೇಲೆ ಅದರಲ್ಲಿ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಸ್ವಲ್ಪ ಕರ್ಪೂರ, ಒಂದು ಚಿಟಿಗೆ ಕರ್ಪೂರ ಹಾಕ್ಕೊಳ್ಳಿ. ಸಿಮ್ಮಲ್ಲೇ ಇಟ್ಟು ಅದು ಸ್ವಲ್ಪ ಬಾಯ್ಲ್ ಬರಲಿ, ತುಂಬ ಏನು ಬೇಯಿಸೋಂಗಿಲ್ಲ. ಸ್ವಲ್ಪ ಬಬಲ್ಸ್ ಬಂದಾದಮೇಲೆ ಆಫ್ ಮಾಡಿಬಿಡಿ ಸಿಮ್ಮಲ್ಲೇ ಇಟ್ಟು. ನಾನು ಆಲ್ರೆಡಿ ಮಾಡಿದ್ದೀನಿ, ಅದೇ ಕಪ್ಪಲ್ಲಿ ನಾನು ಮಾಡ್ತಿರೋದು. ಪಿಂಚ್ ಆಫ್ ಕರ್ಪೂರನ ಹಾಕಿ ಮತ್ತು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೋಬೇಡಿ. ಸೊ ಎಲೆ ತಗೊಳ್ಳಿ. ಎಲೆ ಇರೋದು ತಂಡಿರುತ್ತೆ ಅಲ್ಲ ಮೇಲ್ಗಡೆ, ಅದನ್ನು ಕಿತ್ಬಿಟ್ಟು ಹಂಗೆ ಮೇಲೆ ಗ್ಯಾಸ್ ಮೇಲೇ ಸ್ಟವ್ ಮೇಲೇ ಇಟ್ಬಿಡಿ. ತಿರುಗಿಸಿ ಇಟ್ಬಿಡಿ. ಸೊ ಸ್ವಲ್ಪ ಇದಾಗುತ್ತೆ, ಮೆಲ್ಟ್ ಆಗುತ್ತೆ. ಸ್ವಲ್ಪ ಬಿಸಿ ಇರುವಾಗಲೇ ಅಪ್ಲೈ ಮಾಡಬೇಕು ಎಲೆದಲ್ಲಿ. ಅಪ್ಲೈ ಮಾಡಿ ಇದು ಚೆಸ್ಟ್ ಹತ್ರ ಇಡಬೇಕು. ಇದು ನಮ್ಮ ಪಾಪುಗೆ ಸ್ಟಾರ್ಟ್ ಆಗಿರೋದು ಕೆಮ್ಮಲು. ಸೊ ಸಣ್ಣಗೂ ಇಟ್ಟಿದ್ದೀನಿ, ಹಂಗೂ ಪಾಪುಗೂ ನಾನು ಇಡ್ತಾ ಇರೋದು. ಸೊ ಸ್ವಲ್ಪ ಗರಮ್ಮಾಗಿರಬೇಕು. ಸೊ ತಣ್ಣಗಿರಬಾರ್ದು. ಇಟ್ಬಿಟ್ಟು ಹಂಗೆ ಬಿಟ್ಬಿಡ್ತೀನಿ ಅಟ್ಲೀಸ್ಟ್ ಒಂದು 1 ಅವರು. ಅದೆಲ್ಲ ಇಳ್ಕೊಳ್ಳುತ್ತೆ ಅಂತಾರೆ. ಸೊ ಕಫ ಏನಾದರೂ ಇದ್ದರೆ ಕೂಡ ಎಲೆ ಇಳ್ಕೊಳ್ಳುತ್ತೆ, ಮೆಡಿಸನೇ ಇದು. ಸೊ ಅವ್ನು ಡ್ರಾಯಿಂಗ್ ಮಾಡೋದೆಲ್ಲ ನನಗೆ ತೋರಿಸ್ತಿದ್ದ. ಮಮ್ಮಿ ವೀಡಿಯೋದಲ್ಲಿ ತೋರಿಸು ಅಂತಿದ್ದ. ಸೊ ಸರಿ ಆಯಿತು ತೋರಿಸು, ಸಮಾಧಾನ ಆಗಲಿ ಅಂತ ತೋರಿಸ್ತಾ ಇದ್ದೀನಿ ನಾನು. ಸೊ ಅದನ್ನು ಒಂದು ಡ್ರಾಯಿಂಗ್ ಮಾಡಿಬಿಟ್ಟು ಅದನ್ನೇ ನನಗೆ ಎಕ್ಸ್ಪ್ಲೇನ್ ಮಾಡ್ತಾನೇ ಇದ್ದಾನೆ. ಸೊ ಬೇರೆ ತೋರಿಸು ಅಂತ ಹೇಳ್ತಾ ಇದ್ದೀನಿ ನಾನು. ಸೊ ಏನೂ ಮೈಂಡ್ ಮಾಡ್ಕೋಬೇಡಿ, ನಮ್ಮ ಪಾಪದು ವಾಯ್ಸ್ ಇದರಲ್ಲಿ ಕೇಳಿಸುತ್ತೆ. ಸೊ ಅವಳನ್ನ ಇಟ್ಕೊಂಡೇ ನಾನು ವಾಯ್ಸ್ ರೆಕಾರ್ಡಿಂಗ್ ಕೊಡ್ತಿರೋದು, ಯಾಕಂದರೆ ಅವಳು ನನ್ನ ಬಿಡಲ್ಲ. ಸುಮ್ಮನೆ ಇರೋ ಟೈಮಲ್ಲಿ ಮಾಡೋಣ ಅಂತ ಇದ್ದೀನಿ, ಆದರೆ ಟೈಮೇ ಸಿಗಲ್ಲ.
ಅವಳು ಮಲಗೋ ಟೈಮಲ್ಲೇ ನನ್ನ ಕೆಲಸ ಎಲ್ಲ ಮಾಡ್ಕೋಬೇಕು. ಸೊ ಅದಕ್ಕೋಸ್ಕರ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್ ಫಾರ್ ವಾಚಿಂಗ್.